ಶಾಸ್ತ್ರ ವಜ್ರ ಶರೀರಾಭಿವೃದ್ಧ್ಯರ್ಥಂ ಲೋಕಕ್ಷೇಮಾಭಿವೃದ್ಧ್ಯರ್ಥಂ ಶ್ರೀ ಪದ್ಮಾವತಿ ಶ್ರೀನಿವಾಸ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ತಿರುಕಲ್ಯಾಣ ಮಹೋತ್ಸವಂ ಆಚಾರ್ಯ ಮುಖೇನ ಅಧ್ಯಕರಿಷ್ಯೇ ಸರ್ವಂ ಶ್ರೀ ವೆಂಕಟೇಶಾರ್ಪಣಮಸ್ತು ಗೋವಿಂದ ಗೋ ಶ್ರೀ ಪದ್ಮಾವತ್ಯೈ ನಮಃ. ಸರಸಿಜನಿಲಯೇ ಸರೋಜಹಸ್ತೆ ಧವಲತಮಾಶುಕಗಂಧಮಾಲ್ಯಶೋಭೇ ಭಗವತೀ ಹರಿವಲ್ಲಭೇ ಮನೋಜ್ಞೆ ತ್ರಿಭುವನ ಭೂತಿಕರೀ ಪ್ರಸೀದ ಮಹ್ಯಂ. ರೇಷ್ಮೆ ವಸ್ತ್ರವನ್ನು ಧರಿಸಿರುವ ನಾನಾ ಅಲಂಕಾರಗಳಿಂದ ವಿಭೂಷಿತಳಾದ ಸಮಸ್ತ ಬ್ರಹ್ಮಾಂಡವನ್ನು ವ್ಯಾಪಿಸಿರುವ ಜಗಜ್ಜನನಿಯಾದ ಪದ್ಮಾವತಿಯ ಪಾದ ಪದ್ಮಗಳನ್ನು ನಮಿಸಿ ಇವತ್ತಿನ ದಿವ್ಯವಾದಂತಹ ಪದ್ಮಾವತಿ ದೇವಿಯ ಕಲ್ಯಾಣ ಮಹೋತ್ಸವವನ್ನು ನಾವು ತಿರುಚಾನೂರು ಕ್ಷೇತ್ರದಿಂದ ವೀಕ್ಷಿಸೋಣ. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ, ಸರ್ವ ಇಂದ್ರಿಯಗಳಲ್ಲಿ ಕಣ್ಣೇ ಪ್ರಧಾನ. ಆದ್ದರಿಂದ ಅಂತಹ ಕಣ್ಣಿನಿಂದ ನಾವು ದೇವಿಯ ದರ್ಶನ ಮಾಡುತ್ತಾ ಕಲ್ಯಾಣೋತ್ಸವವನ್ನು ನೋಡುವ ಪುಣ್ಯಕರ್ಮವನ್ನು ಮಾಡೋಣ. ತಿರುಚಾನೂರು ಕ್ಷೇತ್ರದಲ್ಲಿ ನಡೆಯುತ್ತಿರುವ ಪದ್ಮಾವತಿ ಅಮ್ಮನವರ ನಿತ್ಯ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಶ್ರೀ ವೆಂಕಟೇಶ್ವರ ಭಕ್ತಿ ವಾಹಿನಿಯ ಮೂಲಕ ಪ್ರತ್ಯಕ್ಷ ಪ್ರಸಾರವಾಗುತ್ತಿರುವುದನ್ನು ನಾವೆಲ್ಲ ವೀಕ್ಷಿಸುತ್ತಿದ್ದೇವೆ. ದೇವಿಯು ಎಲ್ಲರ ದುಃಖಗಳನ್ನು ದೂರ ಮಾಡಿ ಸಂತೋಷವನ್ನು ತಂದುಕೊಡುವುದಕ್ಕಾಗಿಯೇ ತಿರುಚಾನೂರು ಕ್ಷೇತ್ರದಲ್ಲಿ ನೆಲೆಸಿ ಭಕ್ತರನ್ನು ಅನುಗ್ರಹಿಸುತ್ತಾ ಭಕ್ತಾದಿಗಳೆಲ್ಲರಿಂದ ಈ ಕಲ್ಯಾಣೋತ್ಸವ ಸೇವೆಯನ್ನು ಪಡೆದುಕೊಳ್ಳುತ್ತಿದ್ದಾಳೆ. ಈ ಪುಣ್ಯಪ್ರದವಾದಂತಹ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲರಿಗೂ ಆದರದ ಸ್ವಾಗತ. ವೇದ ಮಂತ್ರಗಳನ್ನು ಉಚ್ಚರಿಸುತ್ತಾ ಅಚ್ಚಕವರೇಣ್ಯರು ಅಮ್ಮನವರ ಸೇವೆಯಲ್ಲಿ ನಿರತರಾಗಿದ್ದಾರೆ. ಭಕ್ತರು ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಪದ್ಮಾವತಿ ಅಮ್ಮನವರ ನಾಮಸ್ಮರಣೆ ಮಾಡಲು ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಮೊಟ್ಟಮೊದಲು ಸ್ವಸ್ತಿ ಪುಣ್ಯ ವಾಚನೆಯಿಂದ ಈ ಕಲ್ಯಾಣೋತ್ಸವವು ಪ್ರಾರಂಭವಾಗುತ್ತದೆ. ವಿಘ್ನಗಳ ನಿವಾರಣೆಗಾಗಿ ವಿಶ್ವಕ್ಷನ ಆರಾಧನೆಯನ್ನು ಮಾಡಿ ಈ ಪದ್ಮಾವತಿ ಅಮ್ಮನವರ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆರಂಭಿಸುತ್ತಾರೆ. ಪುಣ್ಯ ವಾಚನ ಅಂದರೆ ಪುಣ್ಯ ಅಂದರೆ ಪುಣ್ಯಕರವಾದದ್ದು, ಅಹ ಎಂದರೆ ದಿನ, ವಾಚನ ಅಂದರೆ ಹೇಳುವುದು ಹೇಳಿಸುವುದು, ಅಂದರೆ ಈ ದಿನ ಪುಣ್ಯಕರವಾದ ದಿನ, ಶುಭ ದಿನ ಎಂದು ಹೇಳುವುದು. ಈ ಪುಣ್ಯ ವಾಚನದಲ್ಲಿ ಈ ದಿನ ಪುಣ್ಯಪ್ರದವಾದ ದಿನ ಎಂದು ಹೇಳುತ್ತಾರೆ. ಈ ದಿನ ಸಕಲವು ವೃದ್ಧಿ ಸಮೃದ್ಧಿಯಾಗಲಿ ಎಂದು ಹೇಳುತ್ತಾರೆ. ಈ ದಿನ ಮಂಗಲವಾಗಲಿ ಎಂದು ಹೇಳುತ್ತಾರೆ. ನಾವು ಇರುವ ಸ್ಥಳವು ಶುದ್ಧವಾಗಿರಬೇಕು, ವಾತಾವರಣವು ಶುದ್ಧವಾಗಿರಬೇಕು, ದೇಹವು ಶುದ್ಧವಾಗಿರಬೇಕು, ಮನಸ್ಸಿಗೆ ನೆಮ್ಮದಿ ಇರಬೇಕು. ಆವಾಗಲೇ ಆ ದಿನವು ಶುಭ ದಿನವು ಪುಣ್ಯಕರವಾದ ದಿನವಾಗಿರುತ್ತದೆ. ಅದಕ್ಕಾಗಿ ಈ ಪುಣ್ಯ ವಾಚನ ಎನ್ನುವ ಕೈಂಕರ್ಯವನ್ನು ಪ್ರತಿದಿನ ನೆರವೇರಿಸಲಾಗುತ್ತದೆ. ನಿತ್ಯ ಶುದ್ಧಳು ಮತ್ತು ಮುಕ್ತ ಸ್ವರೂಪಳೂ ಆದ ಮಂಗಳ ದೇವತೆಯನ್ನು ಕ್ಷೀರ ಸಮುದ್ರ ವಸನೆ, ಸಮುದ್ರರಾಜನ ಪುತ್ರಿ, ಕಮಲದಲ್ಲಿ ಆವಿರ್ಭವಿಸಿದಳು ಎಂದು ಹೇಳಲಾಗುತ್ತದೆ. ಆದರೆ ಆಕೆ ಸೃಷ್ಟಿಯ ಎಲ್ಲ ವಸ್ತುಗಳಲ್ಲಿ ಸ್ಥಿತಳಾದವಳು ಮತ್ತು ಮಂಗಳ ಸ್ವರೂಪಿಣಿಯಾಗಿದ್ದಾಳೆ. ಲಕ್ಷ್ಮೀದೇವಿಯು ವಿಷ್ಣುವಿನ ಶಕ್ತಿಯಾಗಿದ್ದಾಳೆ. ಅವಳ ನಾಲ್ಕು ಕೈಗಳು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ದಯಪಾಲಿಸುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಪದ್ಮ ಸರೋವರದಲ್ಲಿ ತೆರೆದ ದಳಗಳ ಕಮಲದ ಹೂವಿನ ಮೇಲೆ ಕುಳಿತು ಎರಡೂ ಕೈಗಳಲ್ಲಿ ಕಮಲವನ್ನು ಹಿಡಿದಿದ್ದಾಳೆ. ಈ ಕಾರಣಕ್ಕಾಗಿಯೇ ಆಕೆಗೆ ಪದ್ಮಾವತಿ ಎಂಬ ಹೆಸರು ಬಂದಿದೆ. ಲಕ್ಷ್ಮೀ ವೈಕುಂಠದ ಅಧಿಪತಿ, ಮಹಾವಿಷ್ಣುವಿನ ಪತ್ನಿ, ಐಶ್ವರ್ಯ ಸಿರಿ
ಖಲು ವೈ ಬ್ರಹ್ಮವತ್ಸಂ ಮಾಲಭೇದಿ ರೋಹಿಣಿ ಭವತಿ ರೌದ್ರೀ ಕೇಶಾದೇವತ ಬ್ರಹ್ಮವತ್ಸಂದಿ ಬ್ರಹ್ಮವತ್ಸೇವತಿ ವರುಣೇನ ಭ್ರಾತೃವ್ಯಂ ಗ್ರಾಹಯಿತ್ವಾ ಬ್ರಹ್ಮಣಾಭವತಿ ಭಾಗಧೇಜೇನೋಪಧಾವತಿ ಸೇವಾಸ್ಮೈ ಯಜ್ಞಮೃಗಚ್ಛತ್ರು ವೈ ನೈ ಯಜ್ಞಾನಮತಿ ವಾ ಮನೋಭವತಿ ವೈ ಸ್ತವೇಷೇವತಿಮೃದ್ಧೈಸ್ವಾಕ್ರಮಲಭಮಾಲಭೇದ ಪಶುರಾಮತ್ತಟ್ಟಾ ವೈ ಪಶೂನಾಮ್ಯ ಸುಧಾನಾಮೇವ ಸ್ವೇನ ಸ್ವೇದಮಾನಭೇದ ಸಂಗ್ರಾಮೇ ಸಂಯತ್ತೇಷಯ ಕಾಮೋ ಮಿತ್ರಮೇವೇನ ಮಿತ್ರೇಣ ಸನ್ನಯತಿ ಪ್ರಜಾಪತಿ ಸೇವಾಸ್ಮೈ ಪರ್ಜನ್ಯಂ ವರ್ಧಯತಿ ಕೃಷ್ಣೋಭವತ್ತೇ ಭಾಗಧೇಯೇನೋಪಧಾವತಿ ಸೇವಾಸ್ಮಾನ್ನಂ ಪ್ರಯಚ್ಛತ್ಯನ್ನಾದ ಭವತಿ ವಾರುಣಿ ಮೈತ್ರಗ್ಯೇತಮಾಲಭೇದೇನೋಪಧಾವತಿ ಮೈತ್ರಗ್ಯೇತಮಾನಭೇದವಾರುಣಂ ಕೃಷ್ಣಂ ಜ್ಯೋಗಾಮಯಾ ವೀಗನ್ ಮೈತ್ರೋಭವತಿ ಮಿತ್ರೇಣೈವಾಸ್ಮೈ ವರುಣಗೋಸಮಯತಿ ವಾರುಣ ಸಾಕ್ಷಾದೇವೈನಂ ವರುಣವಾಸಾನ್ ಮುಂಚುದಯದಿರಾದುರ್ಭವತಿ ಚೇವತ್ತೇವಾವೇ ಪುಟ್ಟಿನ್ನಾವಿಂದಂತಾಂ ಮಿಥುನೇ ಪಶ್ಯನ್ ತಸ್ಯಾನ್ನ ಸಮರಾಧಯಂತಾ ವಸ್ವಿನಾ ವಬ್ರೂತಾ ಮಾಮಯೋರ್ವಾ ಏಷಾ ಮೈ ತಸ್ಯಾಂ ಭಾಗಧೇಯೇನೋಪಧಾವತಿ ತಾವೇವಾಸ್ಮಿನ್ ಪುಷ್ಯತಿ ಪ್ರಜಯಾ ಪಶುಭಿಃ.
ಅಶ್ವಿನಂ ಧೂಮ್ರಲಾಮಲಭೇದಯೋರ್ಗಾಮಣಸಾಮಂಬಿವಾಸೇದಶ್ವಿನೋ ವೈ ದೇವಾನಾಮಸಾಮವಾಸ್ತಾಂತೋಪಶ್ಚಾದೋಪಪೀಠಂ ಪ್ರಾಪ್ನುತಾಮಶ್ವಿನಾವೇದಸ್ಯ ದೇವತಾಯೋರ್ಬ್ರಾಮಣಸಾಮಂಬಿವಾಸತ್ಯಶ್ವಿನಾವೇವಾನ ಭಾಗಧೇಯೇನೋಪಧಾವತಿತಾಮೇವಾಸ್ಮೈ ಸೋಮಪೀಠಂ ಪ್ರಯಚ್ಛತ ಉಪೈನಕಂ ಸಾಮಪೀಠೋನಮತಿ ಯದ್ಧೂಮ್ರಭವತಿ ಧೂಮ್ರಿಮಾಣಮೇವ ಸ್ವಾದಪಹಂತಿ ಲಲಾಮೋ ಭವತಿ ಮುಖದ ಏವ ಸಿಂಧೇಯೋದಧಾತಿ ವಾಯವ್ಯಂಗೋ ಮೃಗಮಾಲಭೇತಯಮಜಗ್ನಿವಾಗಂ ಸಮಭಿಜಗಂ ಸಂತಿ ನೈಷಗ್ರಾಹ್ಯಪ್ರಸನ್ನಾರಣ್ಯೈಷಗ್ರಾಮೇಣಾರಣ್ಯೇಯಮಜಗ್ನಿವಾಗಂ ಸಮಭಿಜಗಂ ಸಂತಿ ವಾಯುರ್ವೈ ದೇವಾನಾಂ ಪವಿತ್ರಮಾಗಮೇವ ಭಾಗಧೇಯೇನೋಪಧಾವತಿ ಸ ಏವೈನಂ ಪವಯತಿ ಯಚ್ಛತಿ ತಮ ಪಾಪಾನಂ ಪ್ರವಿಶತಿ ಯಸ್ಯಾಶ್ವಿನೇನಸ್ಯ ಮಾನೇ ಸೌರ್ಯನಾವಿರ್ಭವತಿ ಸೌರ್ಯಮಹರೋಪಮಾಲಭೇದಾಮೇವಾದಿತ್ಯಗ್ರಸ್ವೇನಾಕಥೇನೋಪಧಾವತಿ ಸ ಏವಾತ್ಮ ಪಾಪಾನವಹಂತಿ ಪ್ರತಿಚ್ಛಸ್ಮೈ ಯಚ್ಛಂತಿ ಯಚ್ಛತ್ಯ ಪಾತಮ ಪಾಪಾನವಹತೇ ಇಂದ್ರಂ ವಾಶ್ವರೇಂದ್ರನ್ನೋ ಮರುತ್ವಗದ್ಧವೋ ದಿವೋಜಾವಶರ್ಮ ಹರೇಶ್ವಿಂದ್ರಗೌಸಹಾಗಂಹವಾಮಹೇಗಂಹಮುಜಗಂಸುಗರ್ದಂದೇವ್ಯಂಜನಾಗ್ನಿಮಿತ್ರಂವರುಣಗಂಧಾತಯೇ ಭಗಂಜಾವಾಪೃಥಿವೀಮರುತಃಸ್ವಸ್ತಯೇ ಅಮತ್ವನಃಪರಿಚ್ಮಾವಸರಃ ಮಮತ್ವವಾತೋ ಶ್ರೀತಮಿಂದ್ರಾಪರ್ವತಾ ಯುವನ್ನಸ್ತನ್ನೋ ವಿಶ್ವೇ ಪರಿವಸ್ಯಂತು ದೇವಾಃ ಆಯತ್ಯಪನ್ಮರುತೋಸಾನೇಯಸೇಕಂ ಭಾನುಭಿಸ್ತಂ ಮಿಮಿಕ್ಷಿರೇಭಿಸ್ತರಕ್ವಭಿಸ್ತುಖಾದಯಃ ಅಭಿರವೋ ಮಿತ್ರೇ ಪ್ರಿಯಸ್ಯ ಮಾರುತಸ್ಯ ಧಾಮ್ನಃ ಅಗ್ನಿ ಪ್ರಥಮಾವಸಭಿನ್ನಾಂದ್ರಮರುತ್ಮಿಣೋತ್ವಾರಿ ಸಾಧು ಸನ್ಮದೇವಾಸುಭಿರಗ್ನಿಸ್ತಮಸ್ತನುಭಿರುದ್ರಯಾಭಿರುಮೇಂದ್ರಮರುದ್ಭಿರ್ಗಿಸ್ತಮಾದಿತ್ಯೇ ನವರುಣಾಜಿಕ್ಯವತ್ ಿತ್ಯಾವಸಭಿಸ್ವಂಭೋವನ್ಮರುದ್ಭಿರುದ್ರಾಸಮಜಾನಿಮನ್ನಿಜಮಾನಾ ವಿಶ್ವೇ ದೇವಾ ಸಮನಸೋ ಭವಂತು ಪುತ್ರ ಚಿದ್ಯ ಸಮರೋ ಮನ್ವಾನರೋ ನಿಷದನೆ ಅರ್ಹಂತ ಚಿದ್ಯಮಿಂಧದೆ ಸಂಜನಯಂತಿ ಜಂತವಾ ಸಂಯತಿಶೋಮನ ಸ್ವಮ್ನಮಾದಿತ್ಯಾಸ್ಯಾವರಿತ್ತರಾಸತೆ ಶುಚಿರಭಾಸ್ವಕ್ಷೇರಿ ಮೃದವಯ ಸುವೀರ ನ ಕೇಷ್ಟಾಂತ್ಯಂತಿ ಪ್ರಣೀತೌ ಧಾರಯಂತಾದಿತ್ಯಾಸ್ವಸ್ಯ ಗೋಪಾಧಿಕೋ ರಕ್ಷಮಾನಸ್ಯಮಾನಾಣಾನಿಧಾರಯಂತ್ರೇಂದ್ರೇಣಿ ಅಂತರೇಷಾಮಹಿವಾಮಹೇತ್ವಂದರ್ಯಮನ್ವರುಣಮಿತ್ರಚಾರು ಕ್ಷತ್ರಿಯಾಗೋಹೇ ಸುಮೃಗಾಗೋಣ ಮೇವರುಣಾಮವಸ್ಸುರಾಚಕೇ ತತ್ವಾಯಾಮಿ ಬ್ರಹ್ಮಣಾ ವಂದಮಾನಸ್ತದಾಸಾ ತೇಜವಾನೋ ಹವೇರ್ಭಿಃ
ಮನೋ ವರುಣೇಹ ಬೋಧ್ಯುರ್ಷಣ ಸಮಾನ ಆಯ ಪ್ರಮೋಷಿ ಪ್ರಜಾಪತಿ ಪ್ರಜಾ ಸದಾ ಸೃಷ್ಟ ಇಂದ್ರಾಗ್ನಿ ಅಪಾರೋಹತ ಕಂಸಾಯತ್ ಪ್ರಜಾಪತಿರಿಂದ್ರಾಗ್ನಿ ವೈ ಮೇ ಪ್ರಜಾ ಅಪಾಘುಕ್ಷತಾಮಿತಿ ಸೇತಮೇಂದ್ರಾಗ್ನಮೇಕಾದಶಕಾಲಮಸ್ಯತ್ತನ್ನಿರವಪತ್ತಾವಸ್ಮೈ ಪ್ರಜಾ ಪ್ರಸಾದಯತಾಮಿಂದ್ರಾಗ್ನಿ ವಾ ಸನ್ ಪ್ರಜಾನ್ನ ವಿಂದ್ರಾಗ್ರಮೇಕಾದಶಕಾಲನರ್ವಪೇತ್ ಪ್ರಜಾಗಾಮೇಂದ್ರಾಗ್ನಿ ಭಾಗಧೇಯೇನೋಪಧಾಪಟಿತಾವೇವಾಸ್ಮೈ ಪ್ರಜಾಂ ಪ್ರಸಾದಯತೋ ವಿಂದದೆ ಪ್ರಜಾಮೇಂದ್ರಾಗ್ರಮೇಕಾದಶಕಾಲನರ್ವಪೇತ್ ಸ್ವರ್ಧಮಾನಃ ಕ್ಷೇತ್ರೇಂದ್ರಾಗ್ನೇವೇಂದ್ರಿಯಂ ವೀರ್ಯಂ ಭ್ರಾತೃವ್ಯಂ ಭ್ರಾತೃವ್ಯೇನ ಗಜೇವಾಂಗ್ರಾಮಧಿಯ ಸಂಗ್ರಾಮಮುಪ್ರಯಾಚೇಂದ್ರಾಗ್ರಮೇಕಾದಶಕಾಲಂಗರ್ವೇ ಸಂಗ್ರಾಮಮುಪ್ರಯಾಚೇವಾ ಸ್ವೇನ ಭಾಗೇನೋಪಧಾವೇವಾಸ್ಮಿಂದ್ರಿಯಂ ಭಕ್ತ ಸಹೇಂದ್ರಿಯೇಣ ವೀರ್ಯೇಣೋಪ್ರಯಾತಿ ಸಂಗ್ರಾಮಂ ವಿವಾಹ ಇಂದ್ರಿಯೇಣ ವೀರ್ಯೇಣ ಧ್ಯತೆ ಸಂಗ್ರಾಮಂ ಜಯತ್ಯೇಂದ್ರಾಗ್ರಮೇಕಾದಶಕಾಲಂಗರ್ವೇ ಸಂಗ್ರಾಮಂ ಜಿತ್ವೇಂದ್ರಾಗ್ನೇವ ಸ್ವೇನ ಭಾಗೇನೋಪಧಾವತಿ ತಾವೇವಾಸ್ಮಿಂದ್ರಿಯಂ ವೀರ್ಯಂ ಧತ್ತೋ ನೇತ್ರಿಯೇಣ ವೀರ್ಯೇಣ ಧನತಾಮೇಷ್ಯನ್ನಿಂದ್ರಾಗ್ನೇವಸ್ವಾನುಭಾಗೇನೋಪಧಾವತಿ ಸಹೇಂದ್ರಿಯೇಣ ಜನತಾಮೇತಿ ಪೋಷ್ಣಂ ಚರ್ಮಣು ನಿರ್ವಪೇತ್ ಪೂಷಾ ವಾ ವೀರ್ಯಸ್ಯಾನು ಪ್ರದಾತ ಪೋಷಣಮೇವ ಸ್ವೇನ ಭಾಗೇನೋಪಧಾವತಿ ಇಂದ್ರಿಯಂ ವೀರ್ಯಮನು ಪ್ರಯಚ್ಛತಿ ಕ್ಷೇತ್ರಪತ್ಯಂ ಜಲಂ ನಿರ್ವಪೇತ್ ಜನತಾಮಾಗತ್ಯೇಯಂ ವೈ ಕ್ಷೇತ್ರಸ್ಯ ಪತಿರಸ್ಯಾಮೇವ ಏಕಾದಶಕಾಲಂ ಉಪರಿಷ್ಟಾನ್ ನಿರ್ವಪೇತಸ್ಯಾಮೇವ ಪ್ರತಿಷ್ಠಾಯೇಂದ್ರಿಯಂ ವೀರ್ಯಮುಪರಿಷ್ಟಾದಾತ್ಮನ್ ಧತ್ತೇ ಪೌರ್ಣಮಾಸೀಂ ಭಾಗೇನೋಪಧಾವತಿ ವ್ರತಪದೇ ಪುರೋಡಾಸಮಕ್ತಾಕಪಾಲಂ ನಿರ್ವಪೇಜ್ಯಾಹಿತಾಗ್ನಿಸನ್ನವ್ರತ್ಯಮಿವಚರೇರಗ್ನಿಮೇವಾಸ್ಮಿಂ ಭಾಗೇನೋಪಧಾವತಿ ವ್ರತ್ಯಭವಚ್ಚಯೇ ರಕ್ಷಾಗ್ನೇ ಪುರೋಡಾಸಮಕ್ತಾಕಪಾಲಂ ನಿರ್ವಪೇಜ್ಯಗೌ ರಕ್ಷಾಗಂ ಸಿಧುಚೇರನ್ ಅಗ್ನಿಮೇವ ರಕ್ಷಾಹೇನೋಪಧಾವೇವಾಸ್ಮಾದ್ರಕ್ಷಾಕಸ್ಯ ನಿಶಿತಾಯಾನ್ನರ್ವಪೇತ್ ಪ್ರೇರದೇ ಸಂಪ್ರೇರ್ಣಾನ್ಯೇವೈನಾನಿ ಹಂತಿ ಪರಿಸ್ಥಿತೇ ಯಾಜಯೇತ್ ರಕ್ಷಸಾಮನನ್ನೋಜಾರಾಯ ರಕ್ಷೋಗ್ನೀಯಾಜ್ಞಾನವಾಕ್ಯೇ ಭವತು ರಕ್ಷಸಾಕಸ್ತುತ್ಯಾ ಅಗ್ನಯೇ ರುದ್ರವದೇ ಪುರೋಡಾಸಮಕ್ತಾಕಪಾಲನ್ನರ್ವಪೇದಭಿಚರನ್ಯೇಷಾವಾ ಸ್ಮಾರಸ್ಯತೆಮದೇ ಪುರೋಡಾಸಮಕ್ತಾಕಪಾಲನ್ನರ್ವಪೇದ್ಯಸ್ಯ ಗಾವೋ ವಾ ಪುರುಷಾ ವಾ ಪ್ರಮೀಯೇರಣಯೋ ವಾ ವಿಭೀಯಾದೇಗಾವಾಸ್ಮೈ ಭೇಷಜಂ ಕರೋತಿ ಸುರಭಿಮದೇ ಭವತಿ ಭೂತಿ ಗಂಧಸ್ಯಾಪಹತ್ಯಾ ಕ್ಷಾಮಪತೆ ಪುರೋಡಾಸಮಕ್ತಾಕಪಾಲನ್ನರ್ವಪೇತ್ ಸಂಗ್ರಾಮ
ಮೇ ಸಂಯತ್ತೆ ಭಾಗಧೇಯೇ ನೈವೈನಕಂ ಸಮಯಿತ್ವಾ ಪರಾನಭಿನಿರ್ದಿಶತಿ ಯಮವರೇಷಾಂ ವಿಧ್ಯಂತಿ ಪ್ರಸಮೀಯತೆ ಜಯತಿ ತಕಂ ಸಂಗ್ರಾಮಮಭಿವಾಯೇಷೇತಾನುಚ್ಯತೆ ಯೇಷಾಂ ಪೂರ್ವಾ ಪರಾನ್ ಮಂಚ ಪ್ರಮೀಯಂತೆ ಕ್ಷಾಮವದೇ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಭಾಗಧೇಯೇ ನೈವೈನಕಂ ಸಮಯತಿ ನೈಷಾಂ ಪುರಾಯುಷೋ ಪರ ಪ್ರಮೀಯತೆ ಕ್ಷಾಮವದೇ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಭಾಗಧೇಯೇ ನೈವೈನಕಂ ಸಮಯತಿ ನಾಸ್ಯಾ ಪರಂ ಗೃಹಾಂತ ಹತಿ ನೈಕಾಮಾಯ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಜಂಗಾ ಮೋನೋಪನಮೇ ಲಗ್ನಿಮೇವ ಸೇವೈನ ಸಮರ್ಥಯತ್ತು ವೈನಂ ಕಾಮೋ ನಮತ್ಯಗ್ನಯೈವಿಥಾಯ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಸ್ವರ್ಧಮಾನಃ ಕ್ಷೇತ್ರೇ ವಾಸ್ವೇನ ಭಾಗಧೇಯೇನೋಪಧಾವತಿ ತೇನೈವೇಂದ್ರಿಯಂ ವೀರ್ಯಂ ಭ್ರಾತೃವ್ಯಸ್ಯ ಯುವತೇ ವಿಪಾಪನಾಯ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇದಭಿಯಜ್ಯಮಾನೋಗ್ನಿಮೇವ ವಿಠಗ್ಗಸ್ವೇನ ಭಾಗಧೇಯೇನೋಪಧಾವತಿ ನೈನಮಭಿಧರಣೃಣುತೆಗ್ನಯ ಆಯುಕ್ಮದೇ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇದ್ಯ ಕಾಮಯೇ ಸರ್ವಮಾಯುರ್ಯಾಮಿತ್ಯಗ್ನಿಮೇವಾಯುಷ್ಮಂತಗ್ಸ್ವೇನ ಭಾಗಧೇಯೇನೋಪಧಾವತಿ ಸೇವಾಸ್ಮಿನ್ನಾಯುರ್ದಧಾತಿ ನಿರ್ವಪೇತ್ ಭೂತಿಕಾಮೋಗ್ನಿಮೇವ ಜಾತವೇದ ಸಗ್ಗಸ್ವೇನ ಭಾಗಧೇಯೇನೋಪಧಾವತಿ ಸೇವೈನಂಭೂತಿಂಗತಗಿರಿಭವತ್ಯೇವಾಗ್ನಯೇ ರುಕ್ಮತೆ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಋಕ್ಕಾಮೋಗ್ನಿಮೇವ ಸಗ್ಗಸ್ವೇನ ಭಾಗಧೇಯೇನೋಪಧಾವತಿ ಸೇವಾಸ್ಮಿನ್ ರುಚಂದಧಾತಿ ರೋಚತ ಏವಾಗ್ನಯೇ ತೇಜಸ್ವದೇ ನಿರ್ವಪೇತ್ ತೇಜಸ್ಕಾಮೋಗ್ನಿಮೇವ ತೇಜಸ್ವಂತಗ್ಸ್ವೇನ ಭಾಗಧೇಯೇನೋಪಧಾವತಿ ಸೇವಾಸ್ಮಿನ್ ತೇಜೋ ದಧಾತಿ ಅಗ್ನಯೇ ಸಾಂಜಾಯ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಸೀಕ್ಷಮಾಣೋಗ್ನಿಮೇವ ಸಾಂಜಗ್ಸ್ವೇನ ಭಾಗಧೇಯೇನೋಪಧಾವತಿ ನೈವ ಸಹ ತೇಜಗಂ ಸೀಕ್ಷತೆ ಅಗ್ನಯೇನ್ನವದೇ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇತ್ ಯಗ್ಗಾಮಯೇತಾನ್ನವಾನ್ ಭಾಗಧೇಯೇನೋಪಧಾವತಿ ಸೇವೈನವನ್ನವಂತಂಗಾಕಬಾಲಂ ನಿರ್ವಪೇದ್ಯಕ್ಕಾಮಯೇತಾನ್ನಾದಸ್ಯಾಮಿತ್ಯಗ್ನಿಮೇವಾನ್ನಾದಗ್ರಸ್ವೇನ ಭಾಗಧೇಯೇನೋಪಧಾವತಿ ಸೇವೈನವನ್ನಾದಂಗರಾಚನ್ನಾದೇವತ್ಯಗ್ನಯೇನ್ನವದಯೇ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇದ್ಯ ಕಾಮಯೇತಾನ್ನಪತಿ ಸ್ಯಾಮಿತ್ಯಗ್ನಿಮೇವಾನ್ನಪತಿಗ್ರಸ್ವೇನ ಭಾಗಧೇಯೇನೋಪಧಾವತಿ ಸೇವೈನಮನ್ನಪತಿಂಗರೋತ್ಯನ್ನಪತಿರೇವ ಭವತ್ಯಗ್ನಯೇ ಭವಮಾನಾಯ ಪುರೋಡಾ ಸಮಟ್ಟಾಕ ಬಾಲನ್ ನಿರ್ವಪೇದಗ್ನಯೇ ಪಾವಕಾಯಾಗ್ನಯೇ ಸುಜಯೇ ಜೋಗಾಮಯ ವೀಯದಗ್ನಯೇ ಪವಮಾನಾಯ ನಿರ್ವಪತಿ ಪ್ರಾಣಮೇವಾತ್ಯಂತೇನ ದಧಾತಿ ಯದಗ್ನಯೇ ಕ್ಷೀರಸಾಗರ ಸಂಜಾತಾಂ ವಿಷ್ಣೋಃ ಪತ್ನೀಂ ದಯಾಮಯೀಂ ಲಕ್ಷ್ಮೀಂ ಸದಾ ಪ್ರಪದ್ಯೇಹಂ ಸರ್ವ ಸಂಪತ್ ಸಮೃದ್ಧಯೇ. ಕ್ಷೀರಸಾಗರ ಸಂಜಾತಂ ಕ್ಷೀರಸಾಗರದಲ್ಲಿ ಜನಿಸಿದವಳು ಮಹಾವಿಷ್ಣುವಿನ ಪತ್ನಿ. ತನ್ನ ಶರೀರದಲ್ಲಿಯೇ ದಯೆಯನ್ನು ತುಂಬಿಕೊಂಡಿರುವವಳು, ಅಂದರೆ ಭಕ್ತಾದಿಗಳ ಮೇಲೆ ದಯಾವೃಷ್ಟಿಯನ್ನೇ ಸುರಿಸುವವಳು. ಸಕಲ ಸಂಪತ್ತಿಗೆ ಒಡತಿಯಾದ ಮಹಾಲಕ್ಷ್ಮಿಯ ಕಲ್ಯಾಣೋತ್ಸವದಲ್ಲಿ ಕನ್ಯಾದಾನ ಕೈಂಕರ್ಯವನ್ನು ವೀಕ್ಷಿಸಿ ಕೃತಾರ್ಥರಾಗೋಣ. ಇಲ್ಲಿ ವರನಾದ ಶ್ರೀನಿವಾಸನ ಕರದಿಂದ ವಧುವಾದಂತಹ ಪದ್ಮಾವತಿಯ ಕರದವರೆಗೆ ಅನುಸಂಧಾನಪೂರ್ವಕವಾಗಿ ಪುಷ್ಪ ಮಾಲಿಕೆಯೊಂದನ್ನು ಕೊಡಲಾಗುತ್ತದೆ. ಆ ಪುಷ್ಪ ಮಾಲಿಕೆಯನ್ನು ಮತ್ತು ತೆಂಗಿನಕಾಯಿಯನ್ನು ತಟ್ಟೆಯಲ್ಲಿ ಇರಿಸಿ ಕ್ಷೀರಧಾರೆಯನ್ನು ಜಲಧಾರೆಯನ್ನು ಮಾಡುವುದರ ಮೂಲಕ ಕನ್ಯಾದಾನ ಕೈಂಕರ್ಯವನ್ನು ನಿರ್ವಹಿಸುತ್ತಾರೆ. ಹೀಗೆ ಪಾಣಿಗ್ರಹಣ ಎನ್ನುವಂತಹ ಪದ್ಧತಿ ಇಲ್ಲಿ ಪೂರ್ಣಗೊಂಡಿದೆ. ಅದಾದ ನಂತರ ಶ್ರೀನಿವಾಸನ ಹಸ್ತಕ್ಕೆ ಮೊದಲು ಜಲಧಾರೆಯನ್ನು, ನಂತರ ದೇವಿಯ ಹಸ್ತಕ್ಕೂ ಜಲಧಾರೆಯನ್ನು, ನಂತರ ಕ್ಷೀರಧಾರೆಯನ್ನು ಕೂಡ ಎರೆಯುತ್ತಾರೆ. ಹೀಗೆ
ಜಲಧಾರೆಯನ್ನು ಕ್ಷೀರಧಾರೆಯನ್ನು ತೆಂಗಿನಕಾಯ ಮೇಲೆ ಎರೆದು ವಿಶೇಷವಾದ ಕನ್ಯಾದಾನ ಕೈಂಕರ್ಯವನ್ನು ಪಾಂಚರಾತ್ರ ಆಗಮದ ವಿಧಿ ಅನುಸಾರ ಪದ್ಮಾವತಿ ಶ್ರೀನಿವಾಸರ ಕಲ್ಯಾಣೋತ್ಸವದ ಅಂಗವಾಗಿ ಅರ್ಚಕರು ಇಲ್ಲಿ ನಿರ್ವಹಿಸುತ್ತಿದ್ದಾರೆ. ಕ್ಷೀರಸಾಗರದಲ್ಲಿ ಆವಿರ್ಭವಿಸಿದಂತಹ ಮಹಾಲಕ್ಷ್ಮಿಯೇ ತಿರುಚಾನೂರು ಕ್ಷೇತ್ರದಲ್ಲಿ ಪದ್ಮಾವತಿ ರೂಪದಲ್ಲಿ ನೆಲೆಸಿ ಶ್ರೀ ಶ್ರೀನಿವಾಸನನ್ನು ವಿವಾಹವಾಗುತ್ತಿದ್ದಾಳೆ. ಮಹಾವಿಷ್ಣುವೇ ಶ್ರೀನಿವಾಸ ರೂಪದಲ್ಲಿ ಅವತರಿಸಿ ಪದ್ಮಾವತಿಯನ್ನು ವಿವಾಹ ಮಾಡಿಕೊಳ್ಳುತ್ತಿದ್ದಾನೆ. ಈ ವಿವಾಹ ಮಹೋತ್ಸವವು ಕೇವಲ ಜಗತ್ತಿನ ಕಲ್ಯಾಣಕ್ಕಾಗಿ ಮಾಡಿರುವಂತಹದ್ದು. ವಿವಾಹ ಮಹೋತ್ಸವದ ವಿಧಾನವನ್ನು ಅದರ ಪವಿತ್ರತೆಯನ್ನು ತಿಳಿಸಿಕೊಡುವುದಕ್ಕಾಗಿ ಪದ್ಮಾವತಿ ಶ್ರೀನಿವಾಸರ ಕಲ್ಯಾಣೋತ್ಸವವು ನೆರವೇರುತ್ತದೆ. ಪ್ರಯತ್ಸತ್ಯಗ್ನಯೇರಸವತೇ ಚಕ್ಷೀರೇ ಚರಣ್ಯಕಾಮಯೇತರಸವಾನ್ಸಾಮಿತ್ಯಗ್ನಿಮೇವರಸವಂತಗ್ಯಸ್ವೇನ ಭಾಗಧೇಯೇನೋಪಧಾವತಿ ಸೇವೈ ನಗೋರಸವಂತಂಗರೋತಿರಸವಾನೇವ ಭವತ್ಯ ಚಕ್ಷೀರೇ ಭವತ್ಯಾಗ್ನೇಯೀವಾ ಏಷಾಯತಜಾ ಸಾಕ್ಷಾದೇವರಸವರುಂಧೇಗ್ನಯೇವ ಸುಮತೇ ಪುರೋಡಾದಮಟ್ಟಾಗಬಾಲನ್ಯತ್ವಪೇತ್ಯಕ್ಕಾಮಯೇತವಸುಮಾನ್ ಸ್ಯಾಮಿತ್ಯಗ್ನಿಮೇವಸವಂತಗ್ಯಸ್ವೇನ ಭಾಗಧೇಯೇನೋಪಧಾವತಿಸೇವೈನಂ ಭಾಗಧೇಯೇನೋಪಧಾವತಿ ಧಾವತಿ ವಾಚಂತಿ ಅಗ್ನಿರಿವನ ಪ್ರತಿಷೇ ಭವತ್ಯಗ್ನಯೇವತೆಗ್ನಿಮ್ಯುದ್ಧರೆಷ್ಟ ಭಾಗೋ ವಾತಯೋರಣ್ಯೋ ನಿರ್ದಿಷ್ಟ ಭಾಗೋಣ್ಯಸ್ತೌ ಸಂಭವಂತೌ ಯಜಮಾನಮಭಿಸಂಭವತಸ್ಯೈಶ್ವರಾತ್ಮಾರ್ಥಕರಗ್ನಯೇ ಯಜಮಾನೇ ನೈವೈನ ಉಸಮಯತಿನಾತ್ಮಾರ್ಥದ್ಯಜಮಾನೋಗ್ನಯೇ ಜ್ಯೋತಿಷ್ಮದೇ ಪುರೋಡಾಜಮಟ್ಟಾಕಬಾಲನ್ ನಿರ್ವಪೇದ್ಯಸ್ಯಾಗ್ನಿರುದ್ಧೃತೋಹುತ್ತೇಗ್ನಿಹೋತ್ರ ಸಗಾಯತ್ರಿಯಾ ದೃಷ್ಟುಭಾಜಗತ್ಯಾ ದೇವೇಭ್ಯೋ ಹವ್ಯಂ ವಹದು ಪ್ರಜಾನನ್ನಿತಿ ಛಂದೋಭಿರೇವೈರಗ್ಗಸ್ವಾದ್ಯೋನೇ ಪ್ರಜನಯತ್ಯೇಷವಾವಸೋಗ್ನಿರಿತ್ಯಾಹುಜ್ಯೋತಿಸ್ವಾ ಅಸ್ಯ ಪರಾಪತಿತಮಿತಿ ಯದಗ್ನಯೇ ಜ್ಯೋತಿಷ್ಮದೇ ನಿರ್ವಪತಿಯ ದೇವಾಸ್ಯ ತದೇವಾವರುಂಧೇ ವೈಶ್ವಾನರಂ ನಿರ್ವಪೇತ್ ವಾರುಣಂ ಚರಂದಧಿಗ್ರಾವಣ್ಯೇ ಚರಮಭಿಸಸ್ಯ ವಾನರೋ ದ್ವಾದಶಕಬಾಲ ಭವತಿ ಸ್ವರೇಣೈವೈನಗ್ಗಸ್ವರಯತ್ಯಪಾಪಂ ವರ್ಣಗೋಹದೇವರುಣೇನೈವೈನಂ ವರುಣವಾಸಾನ್ ಮುಂಚತಿ ದಧಿಕ್ರಾವಣ್ಣಾ ಪುನಾದಿ ಹಿರಣ್ಯಂ ದಕ್ಷಿಣಾ ವೈ ಹಿರಣ್ಯಂ ಪುನಾತ್ಯೇವೈನ ಆದ್ಯಮಸ್ಯಾನ್ನಂ ಭವತ್ಯೇತಾಮೇವ ನಿರ್ವಪೇತ್ ಪ್ರಜಾಕಾಮ ಸಂವತ್ಸರೋ ವಾ ಏತಸ್ಯಾಸಾಂತೋ ಜೋರಿಂ ಪ್ರಜಾದೀ ಪಶೂನಾನ್ ನಿರ್ದಹತಿ ಯೋಲಂ ಪ್ರಜಾಯೈ ಸನ್ ಪ್ರಜಾನ್ನ ವಿಂದತೇ ಸ್ವಾನರ ಸಂವತ್ಸರಮೇವ ಭಾಗಧೇಯೇನ ಸಮಯಸ್ಮೈ ಶಾಂತಃ ಪ್ರಜಾಂ ಪ್ರಜನಯತಿ ವಾರುಣೇ ನೈವೇನಂ ವರುಣವಾಸಾನ್ ಮುಂಚರಿ ಧಿಕ್ರಾವಣ್ಣಾ ಪುನಾದಿ ಹಿರಣ್ಯಂ ದಕ್ಷಿಣಾ ಪವಿತ್ರಂ ವೈ
हिरण्यं पुनाकेवैनं विन्दते प्रजां वै स्वानरं द्वादशकपाल गर्भवेत् पुत्रे जाते जट्टाकपाल भवति गायत्र्यै वैनं ब्रह्मवत्यसेन पुनादियन्नवकपालः त्रिवटीवास्मिन् तेजो दधातिगर्दशकपाल विदादैवास्मिन्नन्नाच्यं दधातिकपालैवास्मिन्निन्द्रियं दधाति यद्वादशकपालो जगत्तैवास्मिन् यस्मिन् जात एतामिष्टिन् निर्वपति भूत एव तेजस्यन्नाद इन्द्रिया विपसमान् भवत्यभवा वर्गाल्लोकाच्छिद्यते यो दर्शपूर्णमादयाति सन्नमावास्यां वा पूर्णमासीं वाति पादयति सुवर्गादिहि लोकाकदर्शपूर्णमासा विज्येते वै स्वानरं द्वादशकपालं निर्वपेदमावास्यां वा पूर्णमासीं वाति पाद्य संवत्सरमेव प्रीणात्यसंवत्सरमेवास्मापतधाति सुवर्गस्य लोकस्य समच्चै असो देवता एवान्वारभ्य सुवर्गं लोकमेदिवीरः वा एष देवानाय किमुद्भासयते न वा एतस्य ब्राह्मणारताय वान्नमक्षन् ङ्गरोत्यथोजनयते वसङ्करोति तादृगेव तद्वादशकपालो वै स्वानरो भवति संवत्सर खलु वाग्नेर्योनि स्वामेवेन योनिङ्गमयत्याज्यमस्यान्नं भवति स्वानरं द्वादशकपालं निर्वपेन्मा सप्तकपालं ग्रामकामाहवनीये स्वानरमधिश्रयते मारुतं बाभवस्य सस्य विधृत्ये द्वादशकपालो वै स्वानर भवति संवत्सर संवत्सरेणैवास्मै स जाता कश्चावयति भवति मरुतो वै देवानां विशो देव विषेणैवास्मै मनुष्य विषमवरुन्धे सप्तकपालो भवति सप्तगणामै मरुतो गणस एव स जातानवरुन्धे नोच्यमानसादिगतिविषमेवास्मानुवर्त्मानं करोति आदित्यं चरन्नर्वभेत् सङ्ग्रामोपप्रयास्यन्नियं वा अतिथिरस्यामेव पूर्वे प्रतिष्ठन्ति वै स्वानरं द्वादशकपालं निर्वपेदायतनं गत्वा संवत्सरो वा अग्निर्वै स्वानर संवत्सर खलु वै देवानामागतनमेतस्माद्वायतनात् देवा असुरानयद्वै स्वानरं द्वादशकपालं निर्वपति देवानामेवायतनेयतते जयतितकं सङ्ग्राममेतस्मिन् वा एतो मृजा तेजो विद्विषाणयोरन्नमत्ये स्वानरं द्वादशकपाल सर्वपेद्विद्विषाणयोरन्नं जग्भावत्सरो वा अग्निर्वै स्वानर संवत्सरस्वदितमेवात्तिनास्मिन् मृजाते संवत्सराय वा एतौ सममादेयौ सममादेतयोर्यः पूर्वो भिदृश्यति तं वरुणा गृह्णाति वै स्वानरं द्वादशकपाल निर्वपेत् सममानयो पूर्वभिदृक्य संवत्सरो वा अग्निर्वै स्वानर संवत्सरमेवानिर्वरुणं परस्तादभिदृक्यजनैनं वरुण गृह्णात्याम्यं वा एष प्रतिगृह्णाति यो विं प्रतिगृह्णाति वै स्वानरं द्वादशकपालन्निर्वपेदविं प्रतिगृह्य संवत्सरो वा अग्निर्वै स्वानर संवत्सरस्वदितामेव प्रतिगृह्णाति नाम्यं प्रतिगृह्णाति त्मनो वा एष मात्रा माप्नोति यो भयादत् प्रतिगृह्णात्यस्वं वा पुरुषं वा वै स्वानरं द्वादशकपालं निर्वपेदो भयादत् प्रतिगृह्य संवत्सरो वा अग्निर्वै स्वानर संवत्सरस्वदितमेव प्रतिगृह्णाति नात्मनो मात्रा माप्नोति वै स्वानरं द्वादशकपालं निर्वपेत् सनिमेष्य संवत्सरो वा अग्निर्वै स्वानरो यदा खलु वै
संवत्सरं जनतायां च रत्यथ सधनार्घो भवति यद्वैश्वानरं निर्ववति संवत्सरसा तामेव शनिमभिप्रच्यवते दानकामास्मि प्रजा भवन्ति संवत्सरं प्रयोज्यन विमुञ्चत्य प्रतिष्ठानो वै भवत्येदमेव वैश्वानरं पुनरागच्छति निर्ववेद्यमेव प्रयुङ्क्ते भागधेयेन विमुञ्चति प्रतिष्ठिते साम्भ्रातृव्याय प्रहिणुया निरृतिमेवास्मै प्रहिणोति ऐन्द्रं चरन्नर्ववेत् पशुकामहेन्द्रावेन्द्रमेव स्वेन भागधेयेनोपधावति देवास्मि पशोन् प्रयच्छति पशुमानेव भवति चरद्भवति देवास्मि पशोन् प्रजनयतीन्द्रायेन्द्रियावते प्रौढासमेकादशकपालं निर्ववेत् पशुकामहीन्द्रियं वै पशव इन्द्रमेवेन्द्रियावन्तः स्वेन भागधेयेनोपधावति देवास्माइन्द्रियं पशोन् प्रयच्छति प्रोढासमेकादशकपालं निर्ववेत् ब्रह्मवर्चस कामो ब्रह्मवर्चसं वै घर्म इन्द्रमेव घर्मवन्तज्ञस्वेन भागधेयेनोपधावति सेवास्म ब्रह्मवर्चसं दधाति ब्रह्मवर्चस्येव भवतीन्द्रायार्कवदे प्रोढासमेकादशकपालं निर्ववेदन्न कामोर्को वै देवानामिन्द्रमेवार्कवन्तज्ञस्वेन भागधेयेनोपधावति सेवास्मान्नं प्रयच्छत्यन्नाद एव भवतीन्द्राय कर्मवते प्रोढासमेकादशकपालं निर्ववेदिन्द्रायेन्द्रियावत इन्द्रायार्कवते भूतिकामो यदिन्द्राय कर्मवते निर्ववति शिर एवास्तेन करोति गिरिन्द्रायेन्द्रियावत आत्मानमेवास्येन करोति गिरिन्द्रायार्कवते एवान्नाद्ये प्रतिरिक्षति भवत् ेन्द्राय होमुचे प्रोढासमेकादशकपालं निर्वपेद्य पाप्मावागं ह इन्द्रमेवागं होमुचक्रेण भागधेयेनोपधावति सेवैनं पाप्मनागं हतमुञ्चतीन्द्राय वैमुधाय प्रोढासमेकादशकपालं निर्वपेद्यमृधोऽभिप्रवेपेरन् राष्ट्राणि वाभिसमयुरिन्द्रमेव वैमृधग्स्वेन सेवास्मान्मृधोपहन्तीन्द्राय रात्रे पुरोडासमेकादशकपालं निर्ववेत्पद्धोपरियोवेन्द्रमेव दातारक्षस्येन भागधेयेनोपधावति सेवैनन्द्राय स इन्द्रायार्कास्त्वमेधवते प्रोडासमेकादशकपालं निर्ववेद्यं महायज्ञानोपनमे रेते वै महायज्ञस्यान्त्येतनोर्कास्त्वमेधाइन्द्रमेवार्कास्त्वमेधवन्त स्वेन भागधेयेनोपधावति सेवास्मान् ततो महायज्ञं च्यावयच्चुपैनं महायज्ञो नमति इन्द्रायान् वृषवे पुरोडासमेकादशकपालं निर्वपेत्रामकामहिन्द्रमेवान्वृषस्वेन भागधेयेनोपधावति सेवास्मै सुजातानुकान् करोति ग्राम्येव भवति इन्द्राण्येनार्वपेत्यसेनादिन्द्राणि वै सेनाय देवतेन्द्राणिमेव भागधेयेनोपधावतीवासेनागं सग्रस्यति बल्बजानपि भूतभानाभान् सम्भागस्तेजस्तानादभक्तिस्तपन्नभितपन्ने स्वभन स्वभमान कल्याणाः Thank you.
ಮಾಡುಚು ಸೋಬಾನ ಮಾಡು ಮನರೆ ಚಲು ನೀಡೆ ಬೆಳ್ಳಿ ವೇಳ ನೀಡೆ ನಾಗವಲ್ಲಿ ಹಾಡುಚು ಸೋಬಾನ ಮಾಡು ಮನರೆ ಚಲು ಶ್ರೀ ವೆಂಕಟೇಶ್ವರ ತಡೆಗೆ ಮಹಾಲಕ್ಷ್ಮಿ ವಿಳಯಗಳ ಸಿಹಿದೀರ
ేణ భాగధే జయనోపధావతి సేవాస్మిన్ంద్రియం మన్యం మనో దధాతి జయతి సకం సంగ్రామమేదామేవ నిర్వపేయో హతమనా స్వయం భాగధే జయనోపధావతి స్వయంభావీంద్రాయ రాత్రే పురోడా సమేకాదశకపాలం నిర్వపేత్ సురుదీంద్రమేవ దాతారగ్స్వేన భాగధే జయనోపధావతి సేవా స్మై దానకామా ప్రజా కరోతి దానకామా స్మై ప్రజాభవంతీంద్రాయ ప్రదాత్రే నిర్వపేద్యస్మై ప్రత్తమివ సన్న ప్రదీయేతేంద్రమేవ ప్రదాతారగ్స్వేన భాగధేయేనోపధావతి సేవాస్మై ప్రదాపయతీంద్రాయ ప్రోడాశమేకాదశకపాల నిర్వపేద పరుద్ధో వా సప్తాహం ప్రచరంతి ప్రాణాదీక్షా ప్రాణైరేవ ప్రాణాదీక్షామవరుంధే పూర్ణాహుతిమత్తమాంజుహతి సర్వం వై పూర్ణాహుతిః సర్వమేవాప్నోతి